ಇಂದು ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮದಲ್ಲಿದ್ದ ಕುಟುಂಬಕ್ಕೆ ಯಮರೂಪಿ ಟಿಪ್ಪರ್ ತನ್ನ ಯಮಪಾಶ ಹಾಕಿ ಪತ್ನಿಯ ಕಣ್ಣೆದುರಿಗೆ ಪತಿಯ ಜೀವವನ್ನು ತೆಗೆದುಕೊಂಡು ಬಿಟ್ಟಿದೆ. ಪೆರೇಸಂದ್ರದಿಂದ ಚಿಕ್ಕಬಳ್ಳಾಪುರಕ್ಕೆ ಬರುತ್ತಿದ್ದ ಆಪೆ ಆಟೋಗೆ ವೇಗವಾಗಿ ಬಂದ ಟಿಪ್ಪರ್ ಲಾರಿ ಭೀಕರವಾಗಿ ಡಿಕ್ಕಿ ಹೊಡೆದಿದೆ. ಅತಿ ವೇಗವಾಗಿ ಬಂದು ಹೊಡೆದ ಅಪಘಾತದ ರಭಸಕ್ಕೆ ಆಟೋದಲ್ಲಿದ್ದ 58 ವರ್ಷದ ವೆಂಕಟೇಶ್ ಎನ್ನುವರು ಸ್ಥಳದಲ್ಲೇ ದಾರುಣವಾಗಿ ಕೊನೆಯುಸಿರೆಳೆದಿದ್ದಾರೆ. ಘಟನೆ ನಡೆದ ಕೂಡಲೇ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರೂ 1 ಗಂಟೆ ಆದರೂ ಬರಲಿಲ್ಲ. ನರಳಾಡುತ್ತಿದ್ದ ಗಂಡ ವೆಂಕಟೇಶ್ ಹೆಂಡತಿ ತೊಡೆ ಮೇಲೆ ಮಲಗಿಕೊಂಡೇ ಕಣ್ಣೆದರಲ್ಲೇ ಪ್ರಾಣ ಬಿಡುತ್ತಿದ್ದರೂ ಕಾಪಾಡಿಕೊಳ್ಳಲಾಗದೆ ಪತ್ನಿ ಆಕ್ರಂದನ ಮುಗಿಲು ಮುಟ್ಟಿತ್ತು. ಬೆಳಗ್ಗೆ ಮಾರ್ಕೆಟ್ಗೆ ಹೋಗೋಣ ಅಂತ ಬರ್ತಿದ್ದೀವಿ ಸರ್. ಟೌನಲ್ಲಿ ಬೇಲ್ಗುರ್ಗಿಗೆ ಗೊಲ್ಲರಣಿಗೆ ಮಾರ್ಕೆಟ್ ಅಂದರೆ ಯಾವ ಮಾರ್ಕೆಟ್? ಇಲ್ಲಿ ಚಿಕ್ಕಬಳ್ಳಾಪುರ ಆರಂಭಿ ಮಾರ್ಕೆಟ್ ವ್ಯಾಪಾರ ಮಾಡ್ತೀವಿ ಸರ್. ನಾವು ಫ್ಲವರ್ಸ್ ತಗೊಳಕ್ಕೆ ಬಂದ್ರಿ ಹಬ್ಬ ಅಂತ. ಇವತ್ತು ಟಿಪ್ಪರನ್ನು ಬಂದು ಟಚ್ ಮಾಡ್ದೆ ಸರ್ ನಮಗೆ. ಆಮೇಲೆ ಏನಾಯಿತು ನಾನು ನೋಡಲಿಲ್ಲ. ನಮ್ಮವ್ರು ಕೆಳಗೆ ಬಿದ್ದಿದ್ರು, ನಾನು ಗಾಡಿಯಲ್ಲಿದ್ದೆ. ಯಾರೋ ಹೋಗ್ತಿದ್ದ ಕೂಲಿಯವರು ಗಾಡಿಯವರು ಬಂದು ನಿಲ್ಲಿಸಿ ಟಿಪ್ಪರನ್ನು ಡ್ರೈವರ್ ಅಲ್ಲೇ ಇದ್ದರು, ಏನೂ ಹೆಲ್ಪ್ ಮಾಡಲಿಲ್ಲ ಸರ್ ನಮಗೆ. ಅವ್ರು ಬಂದು ಗಾಡಿಯವ್ರು ಬಂದು ಪಾಪ ಹಿಂಗೆ ಆಗಿಬಿಟ್ಟಿದ್ದಾರೆ, ಗಾಡಿನೂ ಸ್ಟಾರ್ಟಿಂಗಲ್ಲೇ ಇತ್ತು, ಏನಪ್ಪ ಹಿಂಗೆ ಅಂತ ಬೈದು ಅವ್ರು ನಮ್ಮನ್ನೆತ್ತಿ ಆಚೆ ಕಡೆ ಮಲಗಿಸಿದ್ರು ಸರ್. ಜಾಸ್ತಿ ಹೊತ್ತು ಇದ್ದರು. ಆವಣ್ಣನೇನು ಕಾಲ್ ಮಾಡಿಕೊಟ್ರು. ಅದು ಬೆಂಗಳೂರು ಕಂಟೋನ್ಮೆಂಟ್ಗೆ ಹೋಯ್ತು. ಅವರೆಲ್ಲ ನನ್ನನ್ನು ಕೇಳೋಷ್ಟೊತ್ತಿಗೆ ಅರ್ಧ ವಾರ ಆಯಿತು. ನಾನು ಊರೊಳಗೆ ಬೇರೆಯವ್ರಿಗೆ ಫೋನ್ ಮಾಡಿದೆ ಸರ್, ಆಂಬುಲೆನ್ಸ್ ಕಳಿಸಿ ಹಿಂಗೆ ಆಗೋಗಿದೆ ನಮಗೆ ಅಂತ. ಯಾರೂ ನಮ್ಗೆ ಹೆಲ್ಪ್ ಮಾಡಲಿಲ್ಲ ಸರ್. 1 ಅವರ್ ನಮ್ಮವ್ರು ಒದ್ದಾಡಿ ನಮ್ಮ ತೊಡೆ ಮೇಲೆ ಪ್ರಾಣ ಬಿಟ್ಟರು ಸರ್. ಅಲ್ಲಿ ಬೇಗ ಆಂಬುಲೆನ್ಸ್ ಬಂದಿದ್ದರೆ ಹಾಸ್ಪಿಟ್ಲಿಗೆ ಬಂದು ನಮ್ಮವ್ರು ಹುಡ್ಕೊತಿದ್ರು ಸರ್ ಇಲ್ಲಿ. ಇನ್ನು ಘಟನೆ ನಡೆದು ಗಂಟೆಯಾದರೂ ಸ್ಥಳಕ್ಕೆ ಆಂಬ್ಯುಲೆನ್ಸ್ ಬಾರದೆ ವೆಂಕಟೇಶ್ ನರಳಾಡಿ ಕೊನೆಯುಸಿರೆಳೆದಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೇಲ್ಗುರ್ಕಿ ಬಳಿ ಈ ಭೀಕರ ದುರಂತ ಸಂಭವಿಸಿದೆ. ಟಿಪ್ಪರ್ ಚಾಲಕನ ಬೇಜವಾಬ್ದಾರಿ ಚಾಲನೆಯೇ ಈ ದುರಂತಕ್ಕೆ ನೇರ ಕಾರಣ. ಪತಿಯ ಪ್ರಾಣ ಪಕ್ಷಿ ಹಾರಿ ಹೋಗುತ್ತಿದ್ದಂತೆ ಪತ್ನಿ ಗೋಳಾಡಿದ ದೃಶ್ಯ ಕಲ್ಲು ಮನಸ್ಸನ್ನು ಕರಗಿಸುವಂತಿತ್ತು. ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕ್ಯಾಮರಾಮನ್ ಅಖಿಲ್ ಜೊತೆ KS ನಾರಾಯಣಸ್ವಾಮಿ, ಈ ನ್ಯೂಸ್ TV, ಚಿಕ್ಕಬಳ್ಳಾಪುರ.